ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಬೆಸ್ಟ್ ಹೋಮ್ ರೆಮಿಡಿ ತಿಳ್ಕೊಳ್ಳೋಣ. ಮಗುಗೆ ಏನಾದ್ರು ಜ್ವರ, ಕೆಮ್ಮು, ನೆಗಡಿ, ರನ್ನಿಂಗ್ ನೋಸ್ ಏನಾದಿದ್ರೂ ಸಹ ಶಮನ ಆಗುತ್ತೆ ಈ ಹೋಮ್ ರೆಮಿಡಿಯಿಂದ. ಇಲ್ಲಿ ಕೇವಲ ಮೂರೇ ಪದಾರ್ಥ ಯೂಸ್ ಮಾಡಿ ನಿಮಗೆ ಹೋಮ್ ರೆಮಿಡಿ ತಿಳಿಸ್ಕೊಡ್ತಿರೋದು. ಇದು ತುಂಬ ಬೆನಿಫಿಟ್ ಅಂತಲೇ ಹೇಳ್ಬೋದು. ರನ್ನಿಂಗ್ ನೋಸ್ ಏನೇನು ಇದ್ರೂ ಸಹ ಇಮಿಡಿಯೇಟಾಗಿ ನಿಮಗೆ ಇನ್ಸ್ಟೆಂಟ್ ರಿಲೀಫ್ ಅಂತಲೇ ಹೇಳಬಹುದು. ಸೊ ಇವಾಗ ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾನು ಯೂಸ್ ಮಾಡ್ತಿರೋದು ತುಂಬೆ ಎಲೆಗಳು. ಸುಮಾರು ಒಂದು 5 ರಿಂದ 6 ಎಲೆಗಳನ್ನ ತಗೋಬೇಕಾಗುತ್ತೆ ತೊಳೆದ್ಬಿಟ್ಟು. ಒಂದೇ ಒಂದು ಪೆಪ್ಪರ್, ಮೆಣಸುಕಾಳು, ಇವನ್ನ ಜಜ್ಕೊಂಡು ರಸ ತಕ್ಕೋಬೇಕಾಗತ್ತೆ ಇದರಿಂದ. ಈ ತುಂಬೆ ಎಲೆಯ ಬೆನಿಫಿಟ್ಸು ತುಂಬಾ ಇದೆ. ಸೊ ಅದಕ್ಕಂತಲೇ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇನ್ನೊಂದು ಹೆಲ್ತ್ ಬೆನಿಫಿಟ್ ಏನು ಈ ತುಂಬೆ ಎಲೆಯಿಂದ ಅಂದರೆ, ಸಪೋಸ್ ನಿಮ್ಮ ಮಗುಗೆ ಏನಾರು ಅಲರ್ಜಿ ಏನಾರು ಆಗಿದ್ರೂ ಸಹ ಈ ತುಂಬೆ ಎಲೆ ರಸನ ತೆಗೆದ್ಬಿಟ್ಟು ನೀವು ಮೈಗೆಲ್ಲ ಸವರಿ ಸ್ನಾನ ಮಾಡಿಸೋದ್ರಿಂದನೂ ಸಹ ಆ ಏನೇ ಅಲರ್ಜಿ ಏನಾದ್ರು ಇದ್ರೂ ಸಹ ಶಮನ ಆಗುತ್ತೆ. ಸೊ ಈ ಥರ ನೀವು ಕುಟ್ಟಿ ಒಂದು ಸ್ವಲ್ಪ ರಸ ತಗೋಬೇಕಾಗತ್ತೆ. ಸೊ ರಸ ತೆಗೆದುಕೊಂಡಾದಮೇಲೆ ಇದಕ್ಕೆ ನಾವು ಒಂದು 1/4 ಚಮಚದಷ್ಟು ನೀವು ಜೇನುತುಪ್ಪ ಸೇರಿಸ್ಬೇಕಾಗತ್ತೆ. ನಿಮ್ಮ ಮಗು ಏನಾದ್ರು 3 ತಿಂಗಳು ಮೇಲ್ಪಟ್ಟಿದ್ರೆ ನೀವು ತಾಯಿ ಎದೆ ಹಾಲನ್ನ ಯೂಸ್ ಮಾಡಿ ಮಗುಗೆ ಕೊಡಬಹುದು, ಜೇನುತುಪ್ಪನ ಸ್ಕಿಪ್ ಮಾಡಿ. ಸಪೋಸ್ ನಿಮ್ಮ ಮಗು ಏನಾದ್ರು 9-10 ತಿಂಗಳೇನಾದ್ರು ಆಗಿದ್ದರೆ ಜೇನುತುಪ್ಪ ಕೊಡ್ಬೋದು, ತೊಂದರೆ ಇಲ್ಲ. 1 ವರ್ಷ ಮೇಲ್ಪಟ್ಟಿರೋ ಮಕ್ಕಳಿಗಾದರೆ ನೀವು 1/4 ಚಮಚದಷ್ಟು ಕೊಡಬಹುದು. ಸೊ ನನ್ನ ಮಗನಿಗೆ 2 ವರ್ಷ, ಇವಾಗ 2 ವರ್ಷ 3 ತಿಂಗಳಾಗಿದೆ. ಸೊ ಹಾಗಾಗಿ ನಾನು ಒಂದು ಅರ್ಧ ಸ್ಪೂನಷ್ಟು ಅವನಿಗೆ ಕೊಡ್ತಿದ್ದೀನಿ. ಇದು ಸ್ವಲ್ಪ ಕಹಿ ಇರೋದ್ರಿಂದ ಮಕ್ಕಳು ಕುಡಿಯೋದಕ್ಕೆ ನಿರಾಕರಿಸ್ತಾರೆ. ಬಟ್ ಇದನ್ನು ಕೊಡೋದ್ರಿಂದ ಮಗುಗೆ ರನ್ನಿಂಗ್ ಡೋಸ್ ಇದ್ದರೆ, ಜ್ವರ ಇದ್ದರೆ, ಕೆಮ್ಮು ಇದ್ದರೆ ಇನ್ಸ್ಟೆಂಟ್ ರಿಲೀಫ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದೊಂದು 2-3 ದಿನ ಕೊಡಿ ಸಾಕು, ಬೇಗನೆ ವಾಸಿ ಆಗತ್ತೆ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಿದ್ದೀನಿ. ನಿಮಗೇನಾದ್ರು ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ವಿಡಿಯೋ ಎಂಡಲ್ಲಿ ನನ್ನ ಮಗನಿಗೆ ನಾನು ಈ ಹೋಮ್ ರೆಮಿಡಿನ ಕೊಟ್ಟಿರೋದನ್ನು ಸಹ ಶೇರ್ ಮಾಡಿದ್ದೀನಿ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ಥ್ಯಾಂಕ್ ಯು.